ಗಂಟೆಗಳ ಕಾಲ ಈ ಬಾಲಕಿ ಕಾಡ್ನಲ್ಲೇ ಕಾಲ ಕಳೆದಿದ್ದಾಳೆ 6 ವರ್ಷದ ಬಾಲಕಿ 24 ಗಂಟೆಗಳ ಕಾಲ ಕಾಡಿನಲ್ಲೇ ಕಾಲ ಕಳೆದಿದ್ದಾಳೆ 6 ವರ್ಷದ ಪುಟ್ಟ ಬಾಲಕಿ ಜೋಯಾ ಕಾಡಿನಲ್ಲಿ ಕಾಲ ಕಳೆದ ಪುಟ್ಟ ಬಾಲಕಿ ದಾವಣಗೆರೆಯ ಕೋಮಾರನಹಳ್ಳಿ ಅರಣ್ಯದಲ್ಲಿ ಕಾಲ ಕಳೆದಿದ್ದಾಳೆ ಈ ಬಾಲಕಿ ಒಂದು ದಿನ ಒಬ್ಬಳೇ ಇದ್ದಾಳೆ ಪಾಲಕರ ಜೊತೆ ಹೊಲಕ್ಕೆ ಹೋದಾಗ ಅರಣ್ಯದೊಳಗೆ ಹೋಗಿಬಿಡತಾಳೆ ಪಾಲಕರು ಸಿಕ್ಕಾಪಟ್ಟೆ ಹುಡುಕಾಡ್ತಾರೆ ಆದರೆ ಬಾಲಕಿ ಸಿಗಲ್ಲ ಸುಮಾರು 5 ಕಿಲೋಮೀಟರ್ ಅರಣ್ಯದಲ್ಲಿ ನಡೆಕೊಂಡೆ ಹೋಗಿದೆ ಈ ಪುಟ್ಟ ಬಾಲಕಿ ಬಾಲಕಿ ತಪ್ಪಿಸಿಕೊಂಡಿದ್ದಾಳೆ ಅಂತ ಪಾಲಕರು ನಿರಂತರವಾಗಿ ಹುಡುಕಾಟ ಮಾಡ್ತಾರೆ ಆದರೂ ಕೂಡ ಎಲ್ಲೂ ಸಿಕ್ಕಾಕೊಳ್ಳೋದಿಲ್ಲ ಕೊನೆಗೆ ಅರಣ್ಯದಲ್ಲಿ ಅಳ್ತಾ ಇದ್ದ ಬಾಲಕಿಯನ್ನ ಅರಣ್ಯ ಇಲಾಖೆ ಸಿಬ್ಬಂದಿ ನೋಡ್ತಾರೆ ಅದೃಷ್ಟವಶಾತ್ ಯಾವುದೇ ಅಪಾಯವಾಗದೆ ಬಾಲಕಿ ಸುರಕ್ಷಿತವಾಗಿ ಸಿಕ್ಕಿದಾಳೆ ಅರಣ್ಯ ಇಲಾಖೆಯ ಸಿಬ್ಬಂದಿಯ ಕೈಗೆ ನೀವೀಗ ಫೋಟೋದಲ್ಲಿ ನೋಡ್ತಾ ಇದಿರಲ್ಲ ಇದೇ ಬಾಲಕಿ ಜೋಯಾ ಅಂತ ಹೆಸರು ಒಂದು ದಿನ ಇಡೀ ದಿನ ಕಾಡ್ನಲ್ಲಿ ಒಬ್ಬಳೇ ಇದ್ದಾಳೆ ದಾವಣಗೆರೆ ಜಿಲ್ಲೆಯ ಹರಿಹರ ತಾಲೂಕು ಈ ಬಾಲಕಿದು ಕೋಮಾರನಹಳ್ಳಿ ಅರಣ್ಯದಲ್ಲಿ ನಡೆದಿರುವ ಘಟನೆ ಮೆಕ್ಕೆಜೋಳದ ತೆನೆ ಮುರಿಯೋದಕ್ಕೆ ಹೊಲ ಕರ್ಕೊಂಡು ಹೋಗ್ತಾರೆ ಪಾಲಕರು ಅಂದ್ರೆ ಪಾಪ ಮನೆಯಲ್ಲಿ ಒಂದೇ ಒಬ್ಬ ಪುಟ್ಟ ಹುಡುಗಿ ಇರಬೇಕಲ್ಲ ಅಂತ ಹೇಳಿ ಪೋಷಕರ ಜೊತೆಗೆ ಕರ್ಕೊಂಡು ಹೋಗ್ತಾರೆ ಅವರು ಅವರ ಪಾಡಿಗೆ ಅವರು ಕೆಲಸ ಮಾಡ್ತಿರಬೇಕಾದ್ರೆ ಈ ಬಾಲಕಿ ತಪ್ಪಿಸ್ಕೊಳ್ತಾಳೆ ಇಡೀ ದಿನ ಹುಡುಕಾಡ್ತಾರೆ ಸಿಗಲ್ಲ ಕೊನೆಗೆ ಅರಣ್ಯದಲ್ಲಿ ಒಬ್ಬಳೇ ಅಳ್ತಾ ಇರಬೇಕಾದ್ರೆ ಬಾಲಕಿಯನ್ನು ನೋಡಿದ ಅರಣ್ಯ ಇಲಾಖೆ ಸಿಬ್ಬಂದಿ ಈಕೆಯನ್ನು ರಕ್ಷಣೆ ಮಾಡಿದ್ದಾರೆ ಎಸ್ ಇದರ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ನಮ್ಮ ರಿಪೋರ್ಟರ್ ಮಧು ನಾಗರಾಜ್ ಮಧು ಒಂದು ಇಡೀ ದಿನ ಈ ಬಾಲಕಿ ಕಾಡಲ್ಲಿದ್ದಾಳೆ ಅಂತ ಹೇಳಿದ್ರೆ ಖಂಡಿತ ಪಾಪ ಧೈರ್ಯ ಮೆಚ್ಚಲೇಬೇಕು ಧೈರ್ಯ ಅಂದ್ರೆ ತಪ್ಪಿಸ್ಕೊಂಡಿದೆ ಪಾಪ ಆ ಹುಡುಗಿ ಎಲ್ಲಿ ಹೋಗಬೇಕು ಅಂತ ಗೊತ್ತಾಗ್ತಾ ಇರಲಿಲ್ಲ ಹೆಂಗೆ ಪತ್ತೆ ಆದ್ಲು ಈ ಬಾಲಕಿ ಅರಣ್ಯ ಇಲಾಖೆ ಸಿಬ್ಬಂದಿ ಕಣ್ಣಿಗೆ 24 ಗಂಟೆ ಕಾಲ ಆ ಒಂದು ಬಾಲಕಿ ಒಂದು ಕಾಡಿನಲ್ಲಿ ಕಳೆದಕ್ಕಂತದ್ದು ಆ ಹುಡುಗಿ ಒಂದು 6 ವರ್ಷ ಆಗಿರುತ್ತೆ ಜೋಯ್ ಅಂತ ಹೇಳಿ ಹುಡುಗಿ ಹೆಸರು ಏನು ದಾವಣಗೆರೆ ಜಿಲ್ಲೆ ಹರಿಹರ ತಾಲೂಕಿನ ಏನು ಮಲೆಬೆನ್ನೂರು ಬಳಿ ಏನು ಕೋಮರನಹಳ್ಳಿ ಅರಣ್ಯ ಇದೆ ಆ ಅರಣ್ಯದಲ್ಲಿ ಈ ಒಂದು ಬಾಲಕಿ ಮೊನ್ನೆ ಸಂಜೆ ಒಂದು ಕಾಣೆ ಆಗಿರ್ತಕ್ಕಂಥದ್ದು ಏನು ಅಲ್ಲಿ ಪಾಲಕರು ಏನು ಮೆಕ್ಕೆಜೋಳ ತೆನೆ ಅಲ್ಲಿ ಪಕ್ಕದಲ್ಲಿ ಇರ್ತಕ್ಕಂಥ ಅವ್ರ ಹೊಲದಲ್ಲಿ ಏನು ಮೆಕ್ಕೆಜೋಳ ತೆನೆ ಮುರಿತಾ ಇರ್ತಾರೆ ಈ ಸಮಯದಲ್ಲಿ ಆ ಬಾಲಕಿನೂ ಕೂಡ ಏನು ಅಲ್ಲಿ ಮೆಕ್ಕೆಜೋಳ ಹೊಲದ ಹತ್ರ ಕರ್ಕೊಂಡು ಹೋಗಿರ್ತಾರೆ ಆದ್ರೆ ಅದ್ರ ಏನು ಮಿಸ್ ಆಗಿ ಆ ಹುಡುಗಿಯನ್ನು ಆಟ ಆಡ್ಕಂತ ಏನು ಕರಣ್ಯದೊಳಗೆ ಹೋಗಿರುತ್ತೆ ಆದ್ರೆ ಏನು ಗೊತ್ತಾಗದೆ ಒಂದು 5 ಕಿಲೋಮೀಟರ್ ಸರಿ ಸುಮಾರು ಆ ಬಾಲಕಿಗೆ ಒಂದು ದಾರಿ ಸಿಗದೆ 5 ಕಿಲೋಮೀಟರ್ ಹೆಚ್ಚು ಅರಣ್ಯ ಒಳಗೆ ಹೋಗಿರ್ತಾರೆ ಆ ಪಾಲಕರು ಮೊನ್ನೆ ರಾತ್ರಿಯಿಂದನೂ ಕೂಡ ನಿನ್ನೆ ಮತ್ತು ಮೊನ್ನೆ 2 ದಿನಗಳ ಕಾಲ ಅವರು ಕಳೆದು ಕೂಡ ಒಂದು ಬಾಲಕಿ ಸಿಕ್ಕಿರಲ್ಲ ಸತತ ಇಂದು 24 ಗಂಟೆ ಕಾಲ ಅವು ಬಾಲಕಿ ಒಂದು ಅರಣ್ಯದಲ್ಲೇ ಒಂದು ಕಾಲ ಕಳೆದಿರ್ತಾರೆ ಏನು ಅರಣ್ಯದ ಸಿಬ್ಬಂದಿ ಅಲ್ಲಿ ಒಂದು ಏನು ಅರಣ್ಯ ರಕ್ಷಕರು ಏನಿದ್ರು ಆ ಒಂದು ರಕ್ಷಕ ಅಲ್ಲಿ ಆ ಹುಡುಗಿ ಸೌಂಡ್ ಕೇಳುತ್ತೆ ಆ ಹಳೆ ಸೌಂಡ್ ಇಂದ ಮುನ್ನ ಅಂತ ಏನಿರ್ತಾನೆ ಆತ ಯಾರು ಬಾಲಕಿಗೆ ಏನು ಹಳೆ ಸೌಂಡ್ ಕೇಳ್ತೈತೆ ಅಂತ ಹೇಳಿ ಆ ಕಾಡ್ನೊಳಕ್ಕೆ ಹೋಗ್ದಾಗ ಆ ಬಾಲಕಿಯಲ್ಲಿ ಅಳತ ಓಕೆ ಥ್ಯಾಂಕ್ ಯು ಮಧು ತಮ್ಮೆಲ್ಲ ಮಾಹಿತಿಗಾಗಿ